ಮಾಜಿ ಸಚಿವನ ಗೂಂಡಾಗಿರಿ ಅನ್ಯಾಯ ಪ್ರಶ್ನಿಸಿದ್ದಕ್ಕೆ ಈ ರೀತಿ ಹಲ್ಲೆನ. ನ್ಯೂಸ್ ಐಟಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ಅಧಿಕಾರ ಇಲ್ದಿದ್ರು ಕೂಡ ಕಡಿಮೆ ಆಗಿಲ್ಲ ದರ್ಪ. ಬಡ ರೈತನ ಮೇಲೆ ಮಾಜಿ ಸಚಿವನ ಗೂಂಡಾಗಿರಿಯನ್ನ ತೋರಿಸ್ತೀವಿ ನಿಮ್ಗೆ. ಹಾಲಿ ಶಾಸಕ ಕೂಡ ಹೌದು. ಕಲ್ಲು ಗಣಿಗಾರಿಕೆ ವಿಚಾರದಲ್ಲಿ ಅಂದಾ ದರ್ಬಾರ್ ನಡೀತಾ ಇದೆಯಂತೆ. ಅಲ್ಲಿನ ಸಾರ್ವಜನಿಕರು, ಅಲ್ಲಿನ ಗ್ರಾಮದವರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಕ್ರಷರ್ ಧೂಳಿನಿಂದ ಬೆಳೆ ಹಾನಿಯಾಗುವ ಬಗ್ಗೆ ರೈತ ಪ್ರಶ್ನೆ ಮಾಡ್ತಾನೆ. ಎಸ್ ಹೌದು, ರೈತ ಪ್ರಶ್ನೆ ಮಾಡಲೇಬೇಕು. ಯಾಕಂದ್ರೆ ಆತ ದುಡಿಬೇಕು, ತಿನ್ಬೇಕು ಅಂತ ಪರಿಸ್ಥಿತಿ. ನಾಲ್ಕೈದು ತಿಂಗಳು ಆತ ಕಷ್ಟಪಟ್ಟರೆ ನೀರ್ ಕಟ್ಟು ಹಗಲು ರಾತ್ರಿ ಅಂದ್ರೆ ನೀರ್ ಕಟ್ಟಿ ಆ ಬೆಳೆಯನ್ನ ಬೆಳೆದಿರ್ತಾನೆ. ಆದ್ರೆ ಇವ್ರು ಕ್ರಷರ್ ಅನ್ನ ಎಲ್ಲೋ ಮಾಡ್ಕೊಳ್ಳೋದು, ಅದನ್ನು ಅಕ್ರಮವಾಗಿ ಕ್ರಷರ್ ಅನ್ನ ಮಾಡ್ಬಿಟ್ಟು ಯಾರಾದ್ರೂ ದುಡ್ಡು ಮಾಡ್ಕೊಳ್ತಾರೆ. ಆದ್ರೆ ಅಲ್ಲಿ ಸಾಯೋದ್ ಮಾತ್ರ ರೈತ. ರೈತನ ಪ್ರಶ್ನೆಯಿಂದ ಕುಪ್ಪಿತಗೊಂಡು ಹಲ್ಲೆಯನ್ನ ಮಾಡಲಾಗಿದೆ. ಆ ಒಂದು ಆರೋಪ ಕೇಳಿ ಬಂದಿರುವಂತದ್ದು. ಪಿ ಟಿ ಪರಮೇಶ್ವರ್ ನಾಯಕ್ ಒಡೆತನದ ಸ್ಟೋನ್ ಕ್ರಷರ್ ಅದು. ಬಳ್ಳಾರಿ ಜಿಲ್ಲೆ ಹರಪನಹಳ್ಳಿಯ ಕಂಚಿಗೇರಿಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ರೈತ ಚೌಡಪ್ಪ ಸೊಸೆ ಹಾಗೂ ಮಕ್ಕಳ ಮೇಲೆ ಗೂಂಡಾಗಿರಿಯನ್ನ ಮಾಡಲಾಗಿದೆ. ಗಾಯಾಳುಗಳು ಹರಪನಹಳ್ಳಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿರುವಂತದ್ದು. ಅವರು ಪ್ರಶ್ನೆಯನ್ನ ಮಾಡ್ತಾರೆ, ಯಾಕೆ ಸ್ವಾಮಿ ಈ ರೀತಿಯಾಗಿ ಕ್ರಷರ್ ಅನ್ನ ಮಾಡ್ತಾ ಇದ್ರೆ, ನಾವ್ ಎಲ್ಲಿಗೆ ಹೋಗ್ಬೇಕು, ನಮ್ ಬೆಳೆ ಎಲ್ಲ ಹಾಳಾಗ್ತಾ ಇದೆ, ನಾವ್ ಏನ್ ಮಾಡ್ಬೇಕು ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಈ ರೀತಿಯಾಗಿ ಪ್ರಶ್ನೆ ಮಾಡಿದ್ದೆ ತಡ ಹಲ್ಲೆಯನ್ನ ಮಾಡ್ಲಿಕ್ಕೆ, ಗೂಂಡಾಗಿರಿಯನ್ನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಪೊಲೀಸ್ ಪೊಲೀಸ್ ಕರಿತೀನಿ. ಹೊಡಿರಿ ಹೊಡಿರಿ ಕರಿತೀನಿ. ಹೊಡಿರಿ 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 ಹೊಡಿರಿ. ಆಯ್ತು ಆಯ್ತು ಆಯ್ತು. ನೋಡ್ತಾ ಇದ್ದೀರಾ ಅಲ್ಲಿ ಆತ ಬೆಳೆಯನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀವಿ. ಅದ್ ಕಂಪ್ಲೀಟ್ ಆಗಿ ಧೂಳು ಬಂದು ಕುತ್ಕೊಳ್ತಾ ಇರುತ್ತೆ. ಸೊ ಹೀಗಾಗಿ ರೈತ ನನ್ನ ಬೆಳೆ ಹಾಳಾಗ್ತಾ ಇದೆ ಅನ್ನೋ ಕಾರಣಕ್ಕೆ, ಸ್ವಾಮಿ ಹಿಂಗ್ ಮಾಡ್ಬೇಡಿ, ಕ್ರಷರ್ ಅನ್ನ ದಯವಿಟ್ಟು ನಿಲ್ಸ್ಬಿಡಿ, ನಮ್ಗೆಲ್ರಿಗೂ ಕೂಡ ತೊಂದರೆ ಆಗ್ತಾ ಇದೆ, ನನ್ನೊಬ್ಬನಿಗಲ್ಲ ಇಲ್ಲಿರುವಂತ ಸುತ್ತಮುತ್ತ ರೈತರಿಗೆ ಎಲ್ರಿಗೂ ಕೂಡ ತೊಂದರೆ ಆಗ್ತಾ ಇದೆ ಅಂತ ಕೇಳ್ತಾನೆ. ಅದಾದ್ಮೇಲೆ ಕುಪ್ಪಿ ತಗೊಂಡು ಆತರ ಅಲ್ಲಿರುವಂತ ರೈತನ ಮೇಲೆ ಹಲ್ಲೆಯನ್ನ ಮಾಡ್ಲಿಕ್ಕೆ ಮುಂದಾಗಿದ್ದಾರಂತೆ. ಸೊ ಹೀಗಾಗಿ ಪ್ರಶ್ನೆಯನ್ನ ಮಾಡಿದ್ದಕ್ಕೆ ಗೂಂಡಾಗಿರಿಯನ್ನ ತೋರಿಸಿರುವಂತದ್ದು. ಇದು ಪಿ ಟಿ ಪರಮೇಶ್ವರ್ ನಾಯಕ್ ಮಾಜಿ ಸಚಿವ ಹಾಲಿ ಶಾಸಕ ಇವರ ಮೇಲೆ ಆರೋಪವನ್ನ ಮಾಡ್ಲಾಗ್ತಾ ಇರುವಂತದ್ದು. ಅಲ್ಲಿನ ರೈತರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಗಾಯಾಳು ಚೌಡಪ್ಪ ಅವರ ಪುತ್ರ ಪರಶುರಾಮ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಏನಾಗಿದ್ದಲ್ಲಿ ಅದರಲ್ಲಿ ಏನ್ ನಡೀತಂದ್ರ ಸರ್, ಅವರು ನಮ್ಮ ಜಮೀನಲ್ಲಿ ಅವರು ಕ್ರಷರಿಗೆ ಹೋಗ್ಬೇಕು ಮುಂದೆ. ಅಲ್ಲಿ ಹೋಗ್ಬೇಕಾರ ಅವ್ರು ಪರಮೇಶ್ವರ ನಾಯ್ಕ ಅವ್ರ ಮಗ ಬರತ್ ಬರಕತ್ತಾರ, ನಮ್ಮ ಅಪ್ಪಾಜಿ ಹಸು ಹುಡ್ಕಂದು ಒಂದ್ ಸ್ವಲ್ಪ ನೆಲಕ್ಕೆ ಓಡಿಸ್ತಾ ಅಂತಂದಾರ. ಇಳಿದು ನಮ್ಮ ಅಪ್ಪಾಜಿ ಒಂದ್ ಸ್ವಲ್ಪ ಹೊಡೆದಾರ, ಎಲ್ಲ ಡಿಮಾಂಡ್ ಅರ. ಅಷ್ಟ್ರೊಳಗ ನಮ್ಮ ಮಿಸ್ಸಸ್ ಆಗ್ಯಾರಲ್ಲ, ಹೋದಾಗ ಏನಾಗೈತಿ ನೀವು ನಮ್ಮ ಮಾವ ಕೊಟ್ಟಿರ ಅಂತಂದಾಗ ಅವ್ರಿಗೆ ಒಂದ್ ಸ್ವಲ್ಪ ಅವ್ರ ಕೈ ಮಾಡ್ಯಾರ ಪರಮೇಶ್ವರ ನಾಯ್ಕ ಒಂದ್ ಸ್ವಲ್ಪ. ಏನಕ್ಕೆ ಕ್ರಷರ್ ಮಾಡ್ತಾ ಇದ್ರ, ಧೂಳು ಬರ್ತಾ ಇದೆ ಸರ್ ಬೇಡ ಅಂತ ಹೇಳಿದ್ದಕ್ಕೆ ಹಲ್ಲೆ ಮಾಡಿರೋದ? ಹೌದ್ ಸರ್, ನಮ್ ಜಮೀನಲ್ಲಿ ಫೈರ್ ಇದು ಐತಿ, ಟಮಾಟೆ ಹಾಕ್ಯಾವಲ್ಲ ಟಮಾಟೆ, ಓಕೆ ಧೂಳ ಬರ್ತೈತಿ ಮೆಲ್ಕೋರೆ ಅಂದ್ ಅವ್ರ ಸ್ವಲ್ಪ ರೈತರ ಮೇಲೆ ಅಲ್ಲೇ. ಓಕೆ, ಆಮೇಲೆ ಆಮೇಲೆ ಏನ್ರಿ ಅಷ್ಟ ಗಲಾಟೆ ನಡೀತು. ಮತ್ತೆ ಅವ್ರು ಅಂದ್ರು ಹೇಳಿದ್ರ ಇಲ್ಲಿ ರೈತರಿಗೆಲ್ಲ ಬಹಳ ತೊಂದ್ರೆ ಮಾಡತ್ತಾರ ಅಂತ ನಾವ್ ಹೇಳಿದ್ವಿ. ಅವ್ರು ಏನ್ ಮಾಡ್ತಾರ ಅಂದ್ರೆ ಮತ್ತೆ ಒಂದ್ ಸ್ವಲ್ಪ ಅವ್ರು ದೊಡ್ಡ ಅಲಕಾರ ಹೇಳ್ರಿ, ರೈತರಿಗೆ ಯಾರಿಗೆ ಒಂದ್ ಸ್ವಲ್ಪ ಗೌರವ ಕೊಡಲ್ಲ. ಅಲ್ಲ ಅದ್ ಗೊತ್ತಿರುವಂತದ್ದೆ. ಈಗ ನಿಮ್ ಸಪೋರ್ಟಿಗೆ ಸುತ್ತಮುತ್ತ ಇರುವಂತ ರೈತರು ಯಾರು ಬರ್ಲಿಲ್ವಾ? ರೈತರು ಯಾರು ಬರ್ಲಿಲ್ಲ, ರೈತರೇನು ಯಾರು ಬರ್ಲಿಲ್ಲ. ಎಲ್ಲ ಭಯ ಪಾಪ, ಏನ್ ಮಾಡ್ತಾರ ಇಂತ ದೊಡ್ಡವ್ರ ಮುಂದೆ. ಈಗ ನೋಡ್ರಿ ಅವ್ರು ಎಷ್ಟಾಗ್ಲಿ ದೊಡ್ಡ ದೊಡ್ಡರ, ಈಗ ಏನಂತ ರೈತರು ಕರೆದ್ರೆ ಇಲ್ಲಪ್ಪ ಅವ್ರ ಸಾವಿರ ನಮ್ಗೆ ಎದ್ಬೇಕಂತಾರ, ನಮ್ಮ ಜಮೀನಲ್ಲಿ ನಮಗೆ ತೂಳಕತ್ತಂಗೆ ನಮ್ಗೆ ಎಷ್ಟು ಮಾಡಿದ್ರೆ ಮುಂದಿನ ಮಾಡ್ಬೋದಲ್ಲ ಅಂತ ಅವ್ರಿಗೆ ಭಯ ಇರ್ತದೆ ಅಷ್ಟ. ಈಗ ಅವ್ರಿಗೆ ಎಷ್ಟು ಮಾಡ್ಯಾರ. ಓಕೆ, ನಿಮ್ ತಂದೆ ಹೇಗಿದ್ದಾರೆ? ನಮ್ ತಂದೆ ಆರಾಮದಾರ್ರಿ. ಪೊಲೀಸರು ಯಾರಾದ್ರೂ ಬಂದಿದ್ರಾ?
ಬಂದ ಮೊನ್ನೆ ಬಂದದ್ರಿ, ಇನ್ನು ನಿನ್ನೆ ಯಾರು ಬಂದಿಲ್ಲ. ನಿನ್ನೆ ಅವರು ಭರತ್ ಅವರು ಇವ್ ಡ್ರೈವರ್ ಅವ್ರು ಸೇರ್ಕೊಂಡು ಅಲ್ಲಿ ಇದಕ್ಕೆ ಬಂದಾರ ಸ್ಪಾಟಿಗೆ ಬಂದು ಹೋಗಿದ್ರು. ಓಕೆ ಓಕೆ ನೋಡೋಣ, ಅದನ್ನ ಪ್ರಶ್ನೆ ಮಾಡ್ತೀವಿ ಏನ್ ಹೇಳ್ತಾರೆ ಅನ್ಬಿಟ್ಟು. ಯಾಕಂದ್ರೆ ಇದು ಇದೇ ಮೊದಲ ಬಾರಿ ಅಲ್ಲ ಅವ್ರು ಈ ರೀತಿಯಾಗಿ ನಡ್ಕೊಳ್ತಾ ಇರೋದಂತದ್ದು. ನೋಡೋಣ ಪ್ರಶ್ನೆ ಮಾಡೋದು ಏನ್ ಮಾಡ್ತಾರೆ. ನಮ್ಮ ಮಾಧ್ಯಮಗಳಿಗೂ ಇದೇ ರೀತಿಯಾಗಿ ಎಷ್ಟೋ ಬಾರಿ ಮಾತನಾಡಿದ್ದಾರೆ, ಈ ಬಾರಿ ಏನ್ ರಿಯಾಕ್ಷನ್ ಕೊಡ್ತಾರೆ ರೈತನ ಮೇಲೆ, ಅಷ್ಟುದ್ದ ಭಾಷಣ ಮಾಡ್ಬಿಟ್ಟು ಪ್ರತಿಭಟನೆಗೆಲ್ಲ ಇಳಿತಾರೆ. ಆದ್ರೆ ಈಗ ಇವ್ರು ಮಾಡ್ತಿರೋದು ಏನು ಅನ್ನೋದೇ ಪ್ರಶ್ನೆ ಆಗಿರುವಂತದ್ದು. ನ್ಯೂಸ್ 18 ಕನ್ನಡ ಕೂಡ ಅವ್ರನ್ನ ಪ್ರಶ್ನೆ ಮಾಡ್ಲಿಕ್ಕೆ ಸಂಪರ್ಕ ಮಾಡ್ತಾನೆ ಇದೀವಿ, ಆದ್ರೆ ಫೋನ್ ಮಾತ್ರ ರಿಸೀವ್ ಮಾಡ್ತಾ ಇಲ್ಲ. ದೊಡ್ಡ ಮನುಷ್ಯರಾಗಿರುವಂತ ಪರಮೇಶ್ವರ್ ನಾಯಕ್ ನೈನ್ ಎಂ ಬಿಗ್ ಬ್ರೇಕಿಂಗ್ ನ್ಯೂಸ್ ಮುಂದುವರಿಯುತ್ತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.